ನಮಸ್ಕಾರ ಸ್ನೇಹಿತರೆ, ನಮ್ಮ KPS ಕನ್ನಡ ಪಾಠ ಶಾಲೆ ಚಾನೆಲ್ಗೆ ಸ್ವಾಗತ. ಮಾತೃಭಾಷೆ ಕನ್ನಡ ಕಲಿಯದೇ ಇರುವ ಮಕ್ಕಳಿಗೆ ಸುಲಭವಾಗಿ ಕನ್ನಡ ಕಲಿಸುವ ನಮ್ಮ ಈ ಪ್ರಯತ್ನಕ್ಕೆ ನಿಮ್ಮ ಪ್ರೋತ್ಸಾಹ ಇರಲಿ. ಚಾನೆಲ್ ಅನ್ನು ಲೈಕ್ ಮಾಡಿ, ಇತರ ವಿದ್ಯಾರ್ಥಿಗಳೊಂದಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Hello friends, welcome to our KPS channel. This is a channel to teach Kannada in an easy way to children whose mother tongue is not Kannada. Please encourage us, like the channel, share with other students and subscribe our channel. ಇವತ್ತು ನಾನು ಆಯ್ಕೆ ಮಾಡಿಕೊಂಡಿರೋದು 2ನೇ ತರಗತಿ ಮಕ್ಕಳಿಗೋಸ್ಕರ ಒಂದು ಪದ್ಯ. Today I have selected a poem for 2nd standard students. ಪಾಠ 11, lesson number 11. It is a poem, ಮಂಗಗಳ ಉಪವಾಸ. ಇದು ಪದ್ಯ, ಮಂಗಗಳ ಉಪವಾಸ. The fasting of monkeys. ಬಾಳೆಯ ತೋಟದ ಪಕ್ಕದ ಕಾಡಲು ವಾಸಿಸುತ್ತಿದ್ದವು ಮಂಗಗಳು. ಮಂಗಗಳೆಲ್ಲವೂ ಒಟ್ಟಿಗೆ ಸೇರುತ್ತ ಒಂದು ಉಪವಾಸವ ಮಾಡಿದವು. ಏನೂ ತಿನ್ನದೆ ಮಟಮಟ ನೋಡುತ್ತ ಇದ್ದವು ಮರದಲ್ಲಿ ಕುಳಿತಲ್ಲಿ. ನಾಳೆಗೆ ತಿಂಡಿಯ ಈಗಲೇ ಹುಡುಕುವ ಬನ್ನಿರಿ ಎಂದಿತು ಕಪಿಯೊಂದು. ಬಾಳೆಯ ತೋಟದ ಪಕ್ಕದ ಕಾಡಲು ವಾಸಿಸುತ್ತಿದ್ದವು ಮಂಗಗಳು. Monkeys were living on a tree in the forest next to the banana garden. ಮಂಗಗಳೆಲ್ಲವೂ ಒಟ್ಟಿಗೆ ಸೇರುತ್ತಾ ಒಂದು ಉಪವಾಸವ ಮಾಡಿದರು. All the monkeys together, they did one fasting. How did they do? Let us see. ಏನೋ ತಿನ್ನದೆ ಮಟಮಟ ನೋಡುತ್ತಾ ಇದ್ದವು ಮರದಲ್ಲಿ ಕುಳಿತಲ್ಲಿ. Without eating anything, just seeing, and they were sitting on a tree. ನಾಳೆಗೆ ತಿಂಡಿಯ ಈಗಲೇ ಹುಡುಕುವ ಬನ್ನಿರಿ ಎಂದಿತು ಕಪಿಯೊಂದು. One monkey told, let us search food for tomorrow. ಹೌದೌದಣ್ಣ ಎಂದೆನ್ನುತ್ತ ಎಲ್ಲವೂ ಬಾಳೆಯ ತೋಟಕ್ಕೆ ಹಾರಿದವು. ತೋಟದಿ ಬಾಳೆಯ ಹಣ್ಣನ್ನು ನೋಡಲು ಆಸೆಯು ಹೆಚ್ಚಿತು ನೀರೂರಿ. ಸುಲಿದೇ ಇಡುವ ಆಗದೆ ಎಂದಿತು ಆಸೆಯ ಮರಿ ಕಪಿಯಿದ್ದಾಗ. ಹೌದೌದೆನ್ನುತ್ತ ಹಣ್ಣನ್ನು ಸುಲಿದವು ಕೈಯೊಳೆ ಹಿಡಿದ ಕುಳಿತಿರಲು. ಹೌದೌದಣ್ಣ ಎಂದೆನ್ನುತ್ತ ಎಲ್ಲವೂ ಬಾಳೆಯ ತೋಟಕ್ಕೆ ಹಾರಿದವು. That means all other monkeys told yes, yes, and they all jumped to the banana trees. ತೋಟದಿ ಬಾಳೆಯ ಹಣ್ಣನ್ನು ನೋಡಲು ಆಸೆಯು ಹೆಚ್ಚಿತು ನೋಡಿದ. As they are seeing the bananas and the banana trees, their mouth started watering. ಸುಲಿದೇ ಇಡುವ ಆಗದೆ ಎಂದಿತು ಆಸೆಯ ಮರಿ ಕಪಿಯೊಂದಾಗ. ಹೌದೌದೆನ್ನುತ್ತ ಹಣ್ಣನ್ನು ಸುಲಿದವು ಕೈಯೊಳೆ ಹಿಡಿದು ಕುಳಿತಿರಲು. One baby monkey told, ಸುಲಿದೇ ಇಡುವ ಆಗದೆ, let us peel the banana and keep. Then another monkey what it did? ಹೌದೌದೆನ್ನುತ್ತ, yes, yes. So it peeled the banana skin off and it was catching in the hand. ಕೈಯಲ್ಲೇತಕ್ಕೆ ಬಾಯೊಳಗಿಟ್ಟರೆ ಆಗದೆ ಎಂದಿತು ಇನ್ನೊಂದು. ಹಣ್ಣನು ಬಾಯಲ್ಲಿ ಇಟ್ಟವು ಜಿಗಿದೇ ಇಡುವೆವು ಎಂದಿತು ಮತ್ತೊಂದು. Why we have to catch it in the hands? Let us keep in our mouth, one monkey told. And others also did the same thing. They peeled the bananas, they were catching in the hand, then they started keeping in their mouth. ಹಣ್ಣನ್ನು ಬಾಯಲ್ಲಿ ಇಟ್ಟವು ಜಗಿದೇ ಇಡುವೆವು ಎಂದಿತು ಮತ್ತೊಂದು. Other monkey told, ಜಗಿದೇ ಇಡು. ಜಗಿದು means to chew. We will not keep as it is, we will chew. ಜಗಿದು ಜಗಿದು ನುಂಗಿದವನೆಲ್ಲ ಆಗಲೇ ಮುಗಿತು ಉಪವಾಸ. Chewing and chewing, they swallowed the bananas and they finished their fast. So this is a poem written by Machimale Shankara Narayana Rao. Okay, now let us read some words which we have learnt in this poem. ಈಗ ಕೆಲವು ಪದಗಳನ್ನು ಓದೋಣ. ಬಾಳೆ, banana, ಸುಲಿ, peeling, ತೋಟ, garden, ಇಡು, keep, ಉಪವಾಸ, fasting, ಹಿಡಿ, catch, ಹುಡುಕು, search, ಬಾಯಿ, mouth, ಹಾರು, jump, ಇನ್ನು still more, ಹಣ್ಣು, fruit, ಜಗಿ, chew, ಆಸೆ, desire, ನುಂಗು, swallow, ಹೆಚ್ಚು, more. Let us learn some of the meanings, children. ಪಕ್ಕ, ಬದಿ, ಮಗ್ಗಲು, ಹತ್ತಿರ, nearby, next. ಉಪವಾಸ, ಏನನ್ನೂ ತಿನ್ನದೇ ಇರುವುದು, fasting. ಕಪಿ, ಕೋತಿ, monkey. ಆಸೆ,
ಬಯಕೆ ಡಿಸೈರ್, ಜಗಿ ಅಗಿಯುವುದು ಚ್ಯೂ, ಸುಲಿ ಸಿಪ್ಪೆ ಬಿಡಿಸು, ಪೀಲಿಂಗ್ ದ ಸ್ಕಿನ್ ಆಫ್, ನುಂಗು ಸೇವಿಸು ಬಾಯಿಯೊಳಗಿಂದ ಗಂಟಲೊಳಗೆ ಇಳಿಸುವುದು ಟು ಸ್ವಾಲೋ.